हाय स्नेहितरे ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸೋ ನೋಡಬಹುದು ಸ್ವಿಚ್ ಟು youtube.com ಅಥವಾ ಅ ನ್ಯೂ ವರ್ಜನ್ ಆಫ್ YouTube ಇಸ್ ಅವೈಲೇಬಲ್ ಇನ್ಸ್ಟಾಲ್ ಫ್ರಮ್ Google Play Store ಅಂತ ಏನಾದರೂ ಎರರ್ ಬರುತ್ತೆ ಸೋ ಯಾವ ರೀತಿ ಫಿಕ್ಸ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಸೋ ಇವಾಗ ನೋಡಿ YouTube ಮೇಲೆ ಕ್ಲಿಕ್ ಮಾಡಿದಿನಿ ಸೋ ಇನ್ಸ್ಟಾಲ್ ಅಂತ ಕ್ಲಿಕ್ ಮಾಡಿದ ಕೂಡಲೇ ಇಲ್ಲಿ ನಮಗೆ ಇನ್ಸ್ಟಾಲ್ ಮಾಡ್ಕೊಳ್ಳೋಕೆ ಯಾವುದೇ ರೀತಿ ಆಪ್ಷನ್ ಬರಾಗ್ತಿಲ್ಲ YouTube ಇಸ್ ನಾಟ್ ಅವೈಲೇಬಲ್ ಅಂತ ತೋರಿಸಾತ್ತೆ ನೋಡಬಹುದು ಓಪನ್ ಅಂತ ಕೇಳ್ತಿದೆ ಕೆಳಗಡೆ ದಿಸ್ ಆಪ್ ಇಸ್ ನೋ ಲಾಂಗರ್ ಕಂಪಾಟಿಬಲ್ ವಿತ್ ಯುವರ್ ಡಿವೈಸ್ ಕಾಂಟ್ಯಾಕ್ಟ್ ದ ಅಡ್ಮಿನಿಸ್ಟ್ರೇಟರ್ ಅಥವಾ ಡೆವಲಪರ್ ಅಂತ ಒಂದು ಎರರ್ ಬರ್ತಾ ಇದೆ ಸೋ YouTube ನಮ್ಮ फोन वर्क आगे सो इत एंड्रॉइड वर्जन वर्क आगे एंड्रॉइड वर्जन 5.0 हिडकू सेवन तनको रीति वो एरर बर स्विच टू youtube.com अथवा इंस्टॉल अंत एरर बरत सो इंस्टॉल अंत ओपन अंतरत ओपन मत अदे एरर दिस ऐप इज नॉट लॉन्गर फॉर कंफर्टेबल युवर डिवाइस अंत बर सो इन कूड़ा फिक्स यहाँ रीति फिक्स तेजी आज फिक्स इतने निम्स मत सेम रीति बरत सो एंड्रॉइड वर्जन 5.0 हिडकू सेवन तनक इवंतल फोन अरे सैमसंग फोन एरर नाव गमी सैमसंग फोन कानसाइए एंड्रॉइड 5.0 हिडकू एंड्रॉइड 7 वर्गेवंतु सो रीजन ऐनपंद्रे सो इले तनक ये रीति अपडेट बरदे कारण रीति वो प्रॉब्लम बंदी सो इन रीतिया प्रकार नोड़ा इोड़े ऐनप अरे ಹೊಸ ಫೋನ್ ಗೆ ಅಪ್ಗ್ರೇಡ್ ಆಲಿ ಅಂತ ಅನ್ಕೊಂಡು ಇದರೊಳಗೆ ಯಾವ ರೀತಿ ಯಾವದೇ ರೀತಿ ಅಪ್ಡೇಟ್ ಬಿಟ್ಟಿಲ್ಲ ಅನ್ನುವಂತಕ್ಕಂತ ಮಾಹಿತಿನೂ ಕೂಡ ಐತಿ ಸೋ ಈಗ ಫಿಕ್ಸ್ ಮಾಡೋದನ್ನ ಯಾವ ರೀತಿ ಅಂತ ತಿಳ್ಕೊಳ್ಳೋಣ ಸೋ ತುಂಬಾ ಈಜಿ ಆಗಿದೆ ಬಟ್ YouTube ಓಪನ್ ಆಗಲ್ಲ ಸೋ YouTube ನ ಬಿಟ್ಟು ಬೇರೆ ಆಪ್ ನ ಮುಖಾಂತರ ನಾವು ಅದನ್ನ ಫಿಕ್ಸ್ ಮಾಡಬಹುದು ಸೋ ಅದಕ್ಕೋಸ್ಕರ ನಾನು ನಿಮಗೆ ಒಂದು ಎಕ್ಸಾಂಪಲ್ ಅನ್ನು ತೋರಿಸ್ಕೊಡ್ತೀನಿ ಸೋ ಸೆಟ್ಟಿಂಗ್ ಒಳಗಡೆ ಹೋಗಿ ಸೆಟ್ಟಿಂಗ್ ಒಳಗಡೆ ಅಪ್ಲಿಕೇಶನ್ ಅಲ್ಲಿ ಬಂದು ಸೋ ಅಪ್ಲಿಕೇಶನ್ ಅಲ್ಲಿ ಅಪ್ಲಿಕೇಶನ್ ಮ್ಯಾನೇಜರ್ ಅನ್ನು ಓಪನ್ ಮಾಡಿ ಸೋ ಇಲ್ಲಿ YouTube ಅನ್ನು ಸರ್ಚ್ ಮಾಡಿ ಸರಿನಾ ಆಲ್ ಅಂತ ಬಂದು YouTube ಅನ್ನು ಸರ್ಚ್ ಮಾಡಿ ಇಲ್ಲಿ ಅದರದೇ ಆದಂತ ಡೇಟಾ ಮತ್ತು ಕೆಚ್ ಅನ್ನು ಕ್ಲಿಯರ್ ಮಾಡಿ ಸೋ ಕೆಲವು ನಿಮಿಷಗಳು ನಡೆಯತದ ಇನ್ ಕೇಸ್ ನಡೆಯಲಿಲ್ಲಪ್ಪ ಅಂದ್ರೆ ಸೋ ಒಂದು ಬೇರೆ ಒಂದು ಟ್ರಿಕ್ ಅನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ ಆಪ್ ನ ಮುಖಾಂತರ YouTube ಅನ್ನು ಬ್ರೌಸ್ ಮಾಡಬಹುದು ಸರಿನಾ ಇವಾಗ ನೋಡಿ ಕ್ಲಿಯರ್ ಕೆಚ್ ಕ್ಲಿಯರ್ ಡೇಟಾ ಎರಡನ್ನು ಕ್ಲಿಕ್ ಮಾಡ್ಕೊಂಡ್ ಕ್ಲಿಯರ್ ಮಾಡ್ಕೊಳ್ಳಿ ಸೋ ಅದಾದ ನಂತರ YouTube ಅನ್ನು ಮತ್ತೆ ಓಪನ್ ಮಾಡಿದ್ರೆ ಓಪನ್ ಆಗುತ್ತೆ ಇನ್ ಕೇಸ್ ಓಪನ್ ಆಗಲಿಲ್ಲಪ್ಪ ಅಂದ್ರೆ सो ऐप मुखातर ना ब्रउज मूँ इला ना क्रोम ब्रौसर अथवा इंटरनेट अंत ब्रउसर आप सो अल होगी ना यूट्यूब ब्रउज मोदी अद्वन बिट्रे तनकू इतने यदे रीति वो इनफार्मेशन नमुला सो अदे ना निम्बे तोर्तनी अंत ऐप मुखातर यहाँ रीति यूट्यूब ब्रउज मंतिया सो क्लियर डाटा क्लियर कि एरू को निम्स तनक यूट्यूब नड़ीत फोन नड़ी इनके फोन यूट्यूब आप्शन सो यूट्यूब अप्लिकेशन सो नहीं प्ले स्टोर होगी सर्च अल्ली यूट्यूब नॉट अवेलेबल फॉर लॉन्गर अंत तोर्स्तिति बट निम्म सेटिंग ओळगडे होदाग अल्लू कूड यूट्यूब इरुत्तदे बट निम्म स्क्रीन आप आ स्क्रीन मेले यावदे रीति यूट्यूब अप्लिकेशन इरोदिल्ल सरिना सो इवाग नानु क्लियर कैच क्लियर डाटा एरडू कूड माडिद्री इवाग सिंपली एनु माड्तीनि नानु यूट्यूब अन्नु ओपन माडि तोरिस्तीनि अंत मत्ते सरिना सो यूट्यूब अन्नु ओपन माडि तोरिस्तीनि यूट्यूब एनादरू ओपन आयतप्प केलवु निमिषगळ तनक मात्र नडेयुत्तदे आगले हेळिद प्रकार इवाग नोडि नानु यूट्यूब मेले क्लिक माडिदे सो यूट्यूब मेले क्लिक माडिदाग नमगे याव एनु एरर बर्तिदे अंत नोडोण अंत सो नोड़ स्नितर मत अदे रीति इंस्टॉल क्ली मत नम प्ले स्टोर ओपन आगता मत सेम अदे प्रॉब्लम नोड़बू दिस ऐप इज नो लांगर अंत बर सर सो इवे सिंपली ऐन ना यहाँ ब्रउसर ओपन मोड़ो सो ब्रउसरलू कूड़ा नहीं इंटरनेट ब्रउज मोबाइल क्रोम ब्रउसर आगेबूब इंटरनेट आगेबूब सो अल यूट्यूब अंत सर्च मे अलू कूड़ा नहीं यूट्यूब नोड़बू इला ऐप मुखातर नोड़े सिंपली विडमैट अंत टाइप सो विडमैट अंत निम्बर गोते ब्रउसर ऐप सो विडमैट ए पी के अंत सर्च मे ನಿಮ್ಮ ಹತ್ತಿರ ಒಂದು ಯಾವುದಾದರೂ ವೆಬ್ಸೈಟ್ ಈ ಮುಖಾಂತರ ಅದನ್ನ ಒಂದು ಆಪ್ ಅನ್ನು ಡೌನ್ಲೋಡ್ ಮಾಡ್ಕೋ ಸರ್ ನಾನು ಇವಾಗ ನಾನು ವಿಡ್ಮ್ಯಾಟ್ APK ಅಂತ ಸರ್ಚ್ ಮಾಡಿದ್ದೀನಿ ಸೋ ಆ ವಿಡ್ಮ್ಯಾಟ್ APK ಅನ್ನ ಇಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳೋಣ ಸೋ ಡೌನ್ಲೋಡ್ ಮಾಡ್ಕೊಂಡ ಕೂಡಲೇ ನಾವು ಅದರಲ್ಲಿ YouTube ಅನ್ನು ಬ್ರೌಸ್ ಮಾಡಬಹುದು ಆಪ್ ನ ಮುಖಾಂತರ ಸರ್ ಸೊ ನಿಮಗೆ ಬೇಕಾದಂತ ಯಾವುದಾದರೂ ಒಂದು ವೆಬ್ಸೈಟ್ ಮುಖಾಂತರ ಇಲ್ಲಿ ವಿಡ್ಮ್ಯಾಟ್ APK ಅನ್ನ ಡೌನ್ಲೋಡ್ ಮಾಡ್ಕೋರಿ ಸರಿನಾ ಸೋ ನಾನು APKpure.com ಅಂತ ಒಂದು ವೆಬ್ಸೈಟ್ ಐತಿ ಇಲ್ಲಿಂದ ನಾನು YouTube ಅನ್ನು ಡೌನ್ಲೋಡ್ ಮಾಡ್ಕೋತೀನಿ ಸರಿನಾ ಸೋ ನಿಮಗೆ ಯಾವುದಾದರೂ ವೆಬ್ಸೈಟ್ ಇಂದ ಡೌನ್ಲೋಡ್ ಮಾಡ್ಕೋಬೇಕು ಅಂದ್ರೆ ಆ ಒಂದು ವೆಬ್ಸೈಟ್ ಇಂದ ನೀವು ವಿಡ್ಮ್ಯಾಟ್ APK ಅನ್ನು ಡೌನ್ಲೋಡ್ ಮಾಡ್ಕೋರಿ ಆಲ್ರೆಡಿ ನಿಮ್ಮ ಹತ್ರ ವಿಡ್ಮ್ಯಾಟ್ APK ಇತ್ತು ಅಂದ್ರೆ ಅದನ್ನ ರನ್ ಮಾಡಿ ಇಲ್ಲಿ YouTube ಅಂತ ಒಂದು ಆಪ್ಷನ್ ಇರ್ತೈತಿ ಸೋ ಅದೇ ಆಪ್ ನ ಮುಖಾಂತರ ನೀವು YouTube ಅನ್ನು ರನ್ ಮಾಡಬಹುದು ಇವಾಗ ನೋಡಿ ನಾನು ವಿಡ್ಮ್ಯಾಟ್ APK ಅಂತ ಸರ್ಚ್ ಮಾಡಿದ್ದೀನಿ APKpure.com ಅಲ್ಲಿ ಸೋ ಇದು ಬ್ರೌಸ್ ಆಗುತ್ತಿಲ್ಲ ನಾನು ಬೇರೆ ಒಂದು ಆಪ್ ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಬೇರೆ ಒಂದು ವೆಬ್ಸೈಟ್ ನ ಸೋ ನೋಡಬಹುದು ಸ್ನೇಹಿತರೆ ಇವಾಗ ನಾನು ವಿಡ್ಮ್ಯಾಟ್ ಅನ್ನುವಂತಕ್ಕ ಒಂದು ಆಫೀಷಿಯಲ್ ವೆಬ್ಸೈಟ್ ನ ಮೇಲೆ ಕ್ಲಿಕ್ ಮಾಡಿದ್ದೀನಿ सो इवे नमु सो ई थिंक लोडिंग आयु नोड़बाद इवे ऑफिशियल डाउनलोड अंत बंतु सो नानु डाउनलोड मेले क्लिक मारते सो डाउनलोड मेले क्लिक मारी विडमैट APK अन्नु डाउनलोड मारकोतीनि सो डाउनलोड मारकोळ्ळदे केलवंदिष्टु निमिष टाइम तगोळ्ळुत्तदे नोड्रि ओके अंत क्लिक मारतीनि ओके अंत क्लिक मारिद कूडले इल्लि डाउनलोडिंग आगक शुरु आगुत्ते नोड़बहुदु मेलगडे 18% 26% डाउनलोड आगुत्तदे सो डाउनलोड आद कूडले इदु नमगे प्ले स्टोर ओळगे सिगंगिल्ल विडमैट APK नमगे प्ले स्टोर ओळगे सिगल्ल याकप्प अंद्रे इदु बेरे ओंदु विडमैट अन्नु
ರಚನೆ ಮಾಡಿದವರದಾರ ಸೋ ಹಿಂಗಾಗಿ ಇದನ್ನು ಪ್ಲೇ ಸ್ಟೋರ್ದವರು ಪರ್ಮಿಷನ್ ಕೊಡದೇ ಇರೋಂಥ ಕಾರಣಕ್ಕಾಗಿ ಇದು ಗೂಗಲ್ ಒಳಗೆ ಮಾತ್ರ ಐತಿ. ಸೊ ಹಿಂಗಾಗಿ ನಾವು ಗೂಗಲ್ ಮುಖಾಂತರ ಡೌನ್ಲೋಡ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡ್ಬೇಕು. ನೋಡ್ರಿ ಅನ್ನೋನ್ ಸೋರ್ಸ್ ಅಂತ ಕ್ಲಿಕ್ ಮಾಡಿ ಓಕೆ ಅಂತ ಕೊಡ್ರಿ. ಇವಾಗ ಇದು ವಿಡ್ಮ್ಯಾಟ ಇನ್ಸ್ಟಾಲ್ ಆಗುತ್ತೆ ಸರಿನಾ. ವಿಡ್ಮ್ಯಾಟ್ ಇನ್ಸ್ಟಾಲ್ ಆದ ತಕ್ಷಣ ನಾವು ಇದನ್ನು ಆರಾಮಾಗಿ ಒಂದು ಆ್ಯಪ್ನ ಮುಖಾಂತರ ಬ್ರೌಸ್ ಮಾಡ್ಬೋದು. ಅಂದರೆ ಇವಾಗ ನೀವು ಯೂಟ್ಯೂಬನ್ನು ಓಪನ್ ಮಾಡೋದಕ್ಕೆ ಯಾವ ರೀತಿ ಯೂಟ್ಯೂಬ್ ಅಪ್ಲಿಕೇಶನ್ ಓಪನ್ ಮಾಡ್ತೀರಿ ಅದೇ ರೀತಿ ನಾವು ವಿಡ್ಮ್ಯಾಟನ್ನು ಕೂಡ ಅಪ್ಲಿಕೇಶನ್ ಮುಖಾಂತರ ರನ್ ಮಾಡೋದು ಅಲ್ಲಿ ಯೂಟ್ಯೂಬನ್ನು ಬ್ರೌಸ್ ಮಾಡ್ಬೋದು. ಸೊ ವಿಡ್ಮ್ಯಾಟಲ್ಲಿ ಸಾಕಷ್ಟು ಆಪ್ಷನ್ಗಳಿದಾವೆ. ಸದ್ಯಕ್ಕೆ ನಾವು ಯೂಟ್ಯೂಬನ್ನು ಮಾತ್ರ ತಿಳ್ಕೊಳ್ಳೋಣ. ಸೊ ನೋಡಿರಿ ನಮ್ಮದು ವಿಡ್ಮ್ಯಾಟ್ APK ಇನ್ಸ್ಟಾಲ್ ಆಯಿತು. ಸೊ ಸಿಂಪ್ಲಿ ಆ್ಯಪ್ಸ್ ಮೇಲೆ ಬಂದು ಸೈಡ್ಗಳು ನೋಡಿರಿ ವಿಡ್ಮ್ಯಾಟ್ ಅಂತ ಐತಿ. ಸೊ ಇದೊಂದು ಆ್ಯಪ್ ಬಂತು, ಇದ್ರ ಮೇಲೆ ಕ್ಲಿಕ್ ಮಾಡಿ ಸೊ ಇಲ್ಲಿ ನಾವು ಆರಾಮಾಗಿ ವಿಡ್ಮ್ಯಾಟನ್ನು ಓಪನ್ ಮಾಡ್ಬೋದು. ಸೊ ಫಸ್ಟ್ ಟೈಮ್ ಓಪನ್ ಮಾಡಿದಾಗ ಕೆಲವೊಂದಿಷ್ಟು ನೋಟಿಫಿಕೇಶನ್ಗಳನ್ನು ಕೇಳ್ತದೆ ಅಲೋ ಮಾಡೋದಕ್ಕೆ, ಅದನ್ನು ಅಲೋ ಮಾಡ್ಕೊರಿ. ಫಸ್ಟ್ ಟೈಮ್ ಓಪನ್ ಮಾಡಬೇಕಾದ್ರೆ ಸ್ವಲ್ಪ ಲೇಟ್ ಕೂಡ ಆಗುತ್ತೆ, ಯಾಕಂದ್ರೆ ಇದು J2 ಫೋನ್ ಐತಿ, ಆಲ್ರೆಡಿ ಸ್ಲೋ ಇರುವಂಥ ಫೋನ್ J2 JSN ಇವೆಲ್ಲ ಹ್ಯಾಂಗಿಂಗ್ ಫೋನ್ಗಳು ಇರೋದ್ರಿಂದ ಸ್ವಲ್ಪ ಲೇಟಾಗಿ ಓಪನ್ ಆಗುತ್ತೆ. ಫಸ್ಟ್ ಟೈಮ್ ಓಪನ್ ಆದಾಗ ಕೆಲವೊಂದಿಷ್ಟು ನೋಟಿಫಿಕೇಶನ್ಗಳನ್ನು ಅಲೋ ಮಾಡೋಕ್ಕೆ ಹೇಳ್ತದೆ, ಅಲೋ ಮಾಡಿ. ಸೊ ಇಲ್ಲಿ ಲ್ಯಾಂಗ್ವೇಜ್ ಕೇಳ್ತದೆ, ಯಾವುದಾದ್ರು ಒಂದು ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಇಲ್ಲಿ ನೆಕ್ಸ್ಟ್ ಕೊಡ್ಬೋದು ಅಥವಾ ಸ್ಕಿಪ್ ಕೂಡ ಮಾಡ್ಬೋದು. ಸೊ ಸ್ಕಿಪ್ ಕೂಡ ಆಗುತ್ತೆ, ಸ್ಕಿಪ್ ಆಗುತ್ತಲ್ಲ, ಇವಾಗ ಇಂಗ್ಲೀಷನ್ನು ಕ್ಲಿಕ್ ಮಾಡ್ತೀನಿ. ಇವಾಗ ನೋಡಿರಿ ವಿಡ್ಮ್ಯಾಟ್ ಅಪ್ಲಿಕೇಶನ್ ಓಪನ್ ಆಯಿತು. ಓಪನ್ ಆದ ಕೂಡಲೇ ಕಂಪ್ಲೀಟಾಗಿ ಎಲ್ಲ ಸ್ಕ್ರೀನ್ ಮೇಲೆ ಪಾಪಪ್ ಬಂದ ಕೂಡಲೇ ಮತ್ತೊಂದು ಸಲ ಕ್ಲೋಸ್ ಮಾಡಿ ಮತ್ತೊಂದು ಸಲ ಓಪನ್ ಮಾಡಿ ಸರ್. ಇವಾಗ ನಾನು ಇದನ್ನು ಕ್ಲೋಸ್ ಮಾಡ್ತೀನಿ ಆ್ಯಪನ್ನು. ಸೊ ಇಲ್ಲಿ ನೋಡಿರಿ ಈ ರೀತಿ ನೋಟಿಫಿಕೇಶನ್ ಅಲೋ ಕೇಳ್ತೈತಿ, ಅಲೋ ಕೊಡ್ರಿ ನೆಕ್ಸ್ಟ್ ನೆಕ್ಸ್ಟ್ ಅಂತ ಕೊಟ್ಕೇಶನ್. ಅದಾದಮೇಲೆ ಈ ಒಂದು ಆ್ಯಪ್ನ ಏನೈತಿ ಕಂಪ್ಲೀಟಾಗಿ ಕ್ಲೋಸ್ ಮಾಡಿ ಮತ್ತೆ ಓಪನ್ ಮಾಡಿರಿ. ನೋಡಿ ಇಲ್ಲೆಲ್ಲ ಯೂಟ್ಯೂಬ್ ನಿಮಗೆ ಕಾಣಿಸ್ತೈತೆ ಸರಿನಾ. ಇವಾಗ ನಾನು ಇದನ್ನು ಕಂಪ್ಲೀಟಾಗಿ ಕ್ಲೋಸ್ ಮಾಡಿ ಮತ್ತೆ ಓಪನ್ ಮಾಡ್ತೀನಿ ಅಂದರೆ ನಮಗಿದು ರೀಸ್ಟಾರ್ಟ್ ಆದಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ ಸರಿ. ಇವಾಗ ನಾನು ಕ್ಲೋಸ್ ಮಾಡಿದ್ದೀನಿ ಎಲ್ಲವನ್ನು. ಸೊ ಮತ್ತೆ ಸೇಮ್ ಟೈಮ್ ನಾನು ಯೂಟ್ಯೂಬ್ ವಿಡ್ಮ್ಯಾಟ್ ಅಪ್ಲಿಕೇಶನನ್ನು ಓಪನ್ ಮಾಡ್ತೀನಿ. ಓಪನ್ ಮಾಡಿದ ಕೂಡಲೇ ನೋಡ್ಬೋದು ಸ್ನೇಹಿತರು, ಇವಾಗ ನಮ್ಮದು ವಿಡ್ಮ್ಯಾಟ್ ಅಪ್ಲಿಕೇಶನ್ ಈ ರೀತಿ ಓಪನ್ ಆಯಿತು. ಮೇಲ್ಗಡೆ ಯೂಟ್ಯೂಬ್ ಅನ್ನುವಂಥ ಆಪ್ಷನ್ ಐತಿ ನೋಡ್ಬೋದು. ಸೊ ಯೂಟ್ಯೂಬ್ ಮೇಲೆ ಕ್ಲಿಕ್ ಮಾಡಿ ಯೂಟ್ಯೂಬನ್ನು ಬ್ರೌಸ್ ಮಾಡ್ಬೋದು. ಇಲ್ಲಿ ನೀವು ನಿಮ್ಮ ಒಂದು ಯೂಟ್ಯೂಬನ್ನು ಯಾವ ರೀತಿ ಯೂಸ್ ಮಾಡ್ತೀರಿ ಅದೇ ರೀತಿ ನೀವು ಇಲ್ಲಿ ಯೂಟ್ಯೂಬನ್ನು ಯೂಸ್ ಮಾಡ್ಬೋದು. ಇದೊಂದು ಬ್ರೌಸರ್ ಮುಖಾಂತರ ಆ್ಯಪ್ ಓಪನ್ ಆಗುತ್ತೆ. ಸೊ ನೋಡಿ ಯೂಟ್ಯೂಬ್ ಇವಾಗ ನಮ್ಮದು ಓಪನ್ ಆಯಿತು. ನಿಮ್ಮ ಒಂದು ನೆಟ್ ಏನೈತಿ ಯಾವ ರೀತಿ ಇರ್ತದೆ ಅದ್ರ ಮೇಲೆ ಒಂದು ಡಿಪೆಂಡ್ ಆಗುತ್ತೆ ಸ್ಪೀಡಾಗಿ. ಇಲ್ಲಿ ನೋಡಿರಿ ಯೂಟ್ಯೂಬ್ ನಮ್ಮದು ಓಪನ್ ಆಯಿತು. ಇಲ್ಲಿ ಶಾರ್ಟ್ಸ್ ಕೂಡ ಪ್ಲೇ ಮಾಡ್ಬೋದು, ವೀಡಿಯೋಸ್ ಕೂಡ ಪ್ಲೇ ಮಾಡ್ಬೋದು. ನಿಮ್ಮ ಮನಸ್ಸಿಗೆ ತಕ್ಕಂತೆ ನಿಮ್ಮ ಯೂಟ್ಯೂಬನ್ನು ಯಾವ ರೀತಿ ಬ್ರೌಸ್ ಮಾಡ್ತೀರಿ ಅದೇ ರೀತಿ ಬ್ರೌಸ್ ಮಾಡ್ಬೋದು ಸರಿನಾ. ಸೊ ನೋಡ್ಬೋದು ಇವಾಗ ನಾನು ಒಂದು ವೀಡಿಯೋನ ಸರ್ಚ್ ಮಾಡ್ತೀನಿ, ನೋ ಕಾಪಿರೈಟ್ ಸೌಂಡ್ದು. ಆ ಒಂದು ವೀಡಿಯೋನ ಪ್ಲೇ ಮಾಡಿ ಕೂಡ ತೋರಿಸ್ತೀನಿ ಅಂತ ನಿಮ್ಗೆ. ಸೊ NCD ಅಂತ ಸರ್ಚ್ ಮಾಡಿದ್ವಿ. ಸೊ NC ಅಂತ ಸರ್ಚ್ ಮಾಡಿದ್ವಿ. NCS ಅಂದರೆ ನೋ ಕಾಪಿರೈಟ್ ಸೌಂಡ್ಸ. ಸೊ NCS ಅಂತ ಸರ್ಚ್ ಮಾಡ್ತೀನಿ. ಸೊ NCS ಮ್ಯೂಸಿಕ್ ಅಂತ ಸರ್ಚ್ ಮಾಡಿ ಇಲ್ಲಿ ಒಂದು ಯಾವುದಾದ್ರು ಮ್ಯೂಸಿಕನ್ನು ಪ್ಲೇ ಮಾಡಿ ತೋರಿಸ್ತೀನಿ ಅಂತ ನಿಮ್ಗೆ. ಅದೇ ರೀತಿ ಶಾರ್ಟ್ಸ್ ಕೂಡ ಪ್ಲೇ ಮಾಡಿ ತೋರಿಸ್ತೀನಿ. ಸೊ ನಿಮ್ಮ ಒಂದು ಯೂಟ್ಯೂಬ್ ಆ್ಯಪ್ನಲ್ಲಿ ನೀವು ಶಾರ್ಟ್ಸನ್ನು ಯಾವ ರೀತಿ ನೋಡ್ತೀರಿ ಅದೇ ರೀತಿ ಇಲ್ಲಿ ಕೂಡ ವಾಚ್ ಮಾಡ್ಬೋದು. ಸೊ ನೋಡ್ಬೋದು ಸ್ನೇಹಿತರು, ಇವಾಗ ನಂದು ಒಂದು ನೋ ಕಾಪಿರೈಟ್ ಸೌಂಡ್ ಮ್ಯೂಸಿಕನ್ನು ಪ್ಲೇ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನೀವು ಒಂದು ಯೂಟ್ಯೂಬನ್ನು ಯಾವ ರೀತಿ ಪ್ಲೇ ಮಾಡ್ತೀರಿ ಅದೇ ರೀತಿ ಪ್ಲೇ ಆಗುತ್ತೆ. ಈ ಒಂದು ಸ್ಯಾಮ್ಸಂಗ್ J2 ಫೋನ ಸ್ಲೋ ಆಗಿರೋದ್ರಿಂದ ಸ್ಲೋ ಆಗಿ ಓಪನ್ ಆಗುತ್ತೈತಿ, ಅದೇ ರೀತಿ ಇದ್ರೊಳಗೆ ನೆಟ್ ಕೂಡ ಸ್ಲೋ ಐತಿ. ಸೊ ಹಿಂಗಾಗಿ ಇಲ್ಲಿ ಸ್ಲೋ ಆಗಿ ಆಪರೇಟಿಂಗ್ ಆಗುತ್ತೆ ಸರಿ. ನಾನು ನಿಮ್ಮ ಹತ್ರ ಇರುವಂಥ ಫೋನ್ ಯಾವ ರೀತಿ ಇರ್ತೈತಿ ಅದ್ರ ಮೇಲೆ ಡಿಪೆಂಡ್ ಆಗಿರ್ತೈತಿ ಸ್ಪೀಡ. ಇದು ನೋಡ್ಬೋದು ಪ್ಲೇ ಆಯ್ತು ಸಾಂಗ್ ಯಾವುದೇ ರೀತಿ ಇಲ್ಲಿ ಎರರ್ ಬರಲಿಲ್ಲ. ಸೊ ನೀವು ಒಂದು ಯೂಟ್ಯೂಬನ್ನು ಯಾವ ರೀತಿ ಪ್ಲೇ ಮಾಡ್ತೀರಿ ಅದೇ ರೀತಿ ಪ್ಲೇ ಮಾಡ್ಬೋದು. ಇದನ್ನು ಬಿಟ್ಟು ನೀವು ಬ್ರೌಸರ್ ಮುಖಾಂತರನೂ ಮಾಡ್ಬೋದು, ಬಟ್ ನಿಮಗಿದು ಆ್ಯಪ್ನ ಮುಖಾಂತರ ಬಳಸೋದ್ರಿಂದ ಸ್ವಲ್ಪ ಈಸಿ ಆಗುತ್ತೆ ಸರಿನಾ. ಇವಾಗ ನಾನೊಂದು ಶಾರ್ಟ್ಸನ್ನು ಕೂಡ ಪ್ಲೇ ಮಾಡಿ ತೋರಿಸ್ತೀನಿ ಅಂತ ನಿಮ್ಗೆ. ಸೊ ಬ್ಯಾಕ್ ಬರ್ತೀನಿ, ಬ್ಯಾಕ್ ಬಂದು ಇಲ್ಲೊಂದು ಶಾರ್ಟ್ಸನ್ನು ಕೂಡ ಪ್ಲೇ ಮಾಡಿ ತೋರಿಸ್ತೀನಿ ಅಂತ. ಸೊ ನೀವು ಯಾವ್ದು ಬೇಕಾದರೂ ಸಾಂಗ್ಸ್ ಮ್ಯೂಸಿಕ್ ಮ್ಯೂಸ್ ಯಾವ್ದು ಬೇಕಾದರೂ ಯೂಟ್ಯೂಬಲ್ಲಿ ಬ್ರೌಸ್ ಮಾಡ್ದಂಗೆ ಬ್ರೌಸ್ ಮಾಡ್ಬೋದು. ಇವಾಗ ನಾನು ಒಂದು ಶಾರ್ಟ್ಸನ್ನು ಪ್ಲೇ ಮಾಡ್ತೀನಿ, ನೋಡ್ಬೋದು ಶಾರ್ಟ್ಸ್ ಯಾವ ರೀತಿ ಪ್ಲೇ ಆಗುತ್ತೆ ಅಂತ ಇಲ್ಲಿ. ಸೊ ಸೇಮ್ ಆ್ಯಸ್ ಇಟ್ ಈಸ್ ಯೂಟ್ಯೂಬ್ ಓಪನ್ ಆದಂಗೆ ಓಪನ್ ಆಗುತ್ತೆ. ಶಾರ್ಟ್ಸ್ ಪ್ಲೇ ಆದ ಕೂಡ ನೀವು ಅಪ್ ಆ್ಯಂಡ್ ಡೌನ್ ಮಾಡಿ ಕೂಡ ನೋಡ್ಬೋದು, ತುಂಬ ಫಾಸ್ಟಾಗಿ ಇಲ್ಲಿ ಶಾರ್ಟ್ಸ್ಗಳು ಪ್ಲೇ ಆಗ್ತವೆ ಸರಿನಾ. ಸೊ ಈ ರೀತಿ ಮಾಡಿ ನೀವು ಒಂದು ಯೂಟ್ಯೂಬ್ ಆ್ಯಪನ್ನು ಇದರೊಳಗಡೆ ಓಪನ್ ಮಾಡ್ಬೋದು, ಆ್ಯಂಡ್ರಾಯ್ಡ್ ವರ್ಷನ್ 5.7 ಒಳಗಡೆ. ಸೊ ಆದಷ್ಟು ಬೇಗ ಈ ಒಂದು ಫೋನ್ಗಳಲ್ಲಿ ಅಪ್ಡೇಟ್ ಏನಾದರೂ ಬಂದರೆ ಈ ಒಂದು ಪ್ರಾಬ್ಲಮ್ ಫಿಕ್ಸ್ ಆಗುತ್ತೆ. ನೀವು ಮತ್ತೆ ಯೂಟ್ಯೂಬ್ ಆ್ಯಪ್ನ ಮುಖಾಂತರನೇ ಯೂಟ್ಯೂಬನ್ನು ಯೂಸ್ ಮಾಡ್ಬೋದು, ಅಲ್ಲಿ ತನಕ ಯಾವುದೇ ರೀತಿ ಆಪ್ಷನ್ಸ್ ಇಲ್ಲ. ಸೊ ಈ ರೀತಿ ಮಾಡಿ ನೀವು ಯೂಟ್ಯೂಬ್ ಅಪ್ಲಿಕೇಶನನ್ನು ಓಪನ್ ಮಾಡ್ಬೋದು ವಿಡ್ಮ್ಯಾಟ್ ಮುಖಾಂತರ. ಸೊ ಈ ರೀತಿ ಒಂದು ಇವಾಗ ಮಾಹಿತಿ ಐತಿ, ಅದನ್ನು ಬಿಟ್ಟರೆ ಮತ್ತೆ ಏನೇ ಮಾಹಿತಿ ಇಲ್ಲ. ಸೊ ಬಂದು ಕೂಡಲೇ ಸೊ ಆದಷ್ಟು ಬೇಗ ನಾನು ಅದರ ಬಗ್ಗೆನೂ ಕೂಡ ವೀಡಿಯೋ ಮಾಡಿ ಹಾಕ್ತೀನಿ. ಐ ಹೋಪ್ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅನ್ಕೊಂಡು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಒಳ್ಳೆ ಕಮೆಂಟ್ ಮಾಡಿ, ಮತ್ತೊಂದು ಒಳ್ಳೆಯ ವಿಡಿಯೋ ತಲುಪಿಸೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.